ಹಾಯ್ ನಾನು ಫ್ರಮ್ ಟೆಕ್ ಇನ್ ಕನ್ನಡ. ಗಮನಿಸ್ತಾ ಇದ್ದಾರೆ ಇವತ್ತು ನನ್ನ ಮುಂದೆ iQOO 9SE 5G ಸ್ಮಾರ್ಟ್ಫೋನ್ ಇರುವಂಥದ್ದು. ಈ ಒಂದು ಸ್ಮಾರ್ಟ್ಫೋನ್ ಕೇವಲ 34,000 ರೂಪಾಯಿಗೆ ಲಾಂಚ್ ಆಗಿದೆ. ಏನಕ್ಕೆ ಕೇವಲ 34,000 ರೂಪಾಯಿ ಅಂತ ಇದ್ದೀನಿ ಅಂತ ಅಂದರೆ, ಈ ಒಂದು ಪ್ರೈಸ್ ರೇಂಜಿಗೆ, ಈ ಒಂದು ಬೆಲೆಗೆ ಇದಕ್ಕಿಂತ ಪವರ್ಫುಲ್ ಆಗಿರುವಂಥ ಸ್ಮಾರ್ಟ್ಫೋನ್ ಸದ್ಯಕ್ಕಂತೂ ಸಿಗಲ್ಲ. ಈ ಒಂದು ಬೆಲೆಗೆ ಯಾರಾದರೂ ಒಂದು ಫೋನ್ ತೊಗೊಬೇಕು ಅಂತ ಅಂದರೆ ಸದ್ಯಕ್ಕೆ ಇದೇ ಪವರ್ಫುಲ್. ನಾನಿವತ್ತು ಈ ಒಂದು ಫೋನ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ಮತ್ತು ನನ್ನ ಫಸ್ಟ್ ಇಂಪ್ರೆಷನ್ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ ಇರುವ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಬೋದು. ಮೊದಲನೇದಾಗಿ ಒಂದು ಸ್ಮಾರ್ಟ್ ಫೋನನ್ನು ಅನ್ಬಾಕ್ಸ್ ಗಮನಿಸ್ತಾ ಇದ್ರೆ ಒಂದು ಫೋನ್ನ ಬಾಕ್ಸ್ ನಿಮಗೆ ಈ ರೀತಿ ನೋಡೋಕೆ ಸಿಗುತ್ತೆ. ಒಂದು ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ಇದರೊಳಗಡೆ ಒಂದು ಸಣ್ಣ ಪೌಚ್ ರೀತಿ ಬಾಕ್ಸ್ ಇದೆ. ಅದರಲ್ಲಿ ನಿಮಗೆ ಸಿಮ್ ಎಜೆಕ್ಷನ್ ಪಿನ್ ಮತ್ತೊಂದು ಯೂಸರ್ ಮ್ಯಾನ್ಯುವಲ್, ಕ್ವಿಕ್ ಸ್ಟಾರ್ಟ್ ಗೈಡ್ ಮತ್ತು ವಾರಂಟಿ ಕಾರ್ಡ್ ಸಿಗ್ತಾ ಇದೆ. ಅದರ ಕೆಳಗಡೆ ಡೈರೆಕ್ಟ್ ಆಗಿ ಒಂದು ಸ್ಮಾರ್ಟ್ ಫೋನ್ ನಿಮಗೆ ನೋಡೋಕೆ ಸಿಗ್ತಾ ಇರುವಂಥದ್ದು. ಫಸ್ಟ್ ಲುಕ್ಕಲ್ಲಿ ಕ್ರೇಜಿ ಬಿಲ್ಡನ್ನು ಹೊಂದಿರುವಂಥ ಸ್ಮಾರ್ಟ್ ಫೋನ್ ಅಂತ ಗೊತ್ತಾಗ್ತದೆ. ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಇದನ್ನು ಬಿಟ್ಟರೆ ಇದರ ಕೆಳಗಡೆ ನಿಮಗೊಂದು ಟ್ರಾನ್ಸ್ಪರೆಂಟ್ ಬ್ಯಾಕ್ ಕವರ್ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಕ್ವಾಲಿಟಿಯ TPU ಕವರ್ ಇದಾಗಿರುವಂಥದ್ದು. ನಂತರ 66 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಕೊಟ್ಟಿದ್ದಾರೆ. ಈ ಒಂದು ಪ್ರೈಸ್ನೊಂದಿಗೆ ಕ್ರೇಜಿ ವಿಷಯ ಅಂತೀನಿ. ಮತ್ತು ಒಂದು USB Type-C ಡಾಟಾ ಕೇಬಲ್ ಇರುವಂಥದ್ದು. ಟೈಪ್ ಇಂದ Type-C ಒಂದು ಒಳ್ಳೆ ಕ್ವಾಲಿಟಿಯ ಕೇಬಲ್ ಇದಾಗಿದೆ. ಮತ್ತೊಂದು ಅಡಾಪ್ಟರ್ ಕೊಟ್ಟಿದ್ದಾರೆ. USB Type-C ಇಂದ 3.5mm ಹೆಡ್ಫೋನ್ ಜಾಕ್ ಅಡಾಪ್ಟರ್. ಸೊ ನಮಗೆ ಗೊತ್ತಾಗ್ತಿರುವಂಥದ್ದು ಈ ಒಂದು ಫೋನಲ್ಲಿ ಹೆಡ್ಫೋನ್ ಜಾಕ್ ಇಲ್ಲ ಅಂತ. ಡೈರೆಕ್ಟ್ ಆಗಿ ಒಂದು ಸ್ಮಾರ್ಟ್ ಫೋನಿಗೆ ಬಂತು ಅಂತ ಅಂದರೆ ನಿಮಗೆ ಈ ರೀತಿ ನೋಡೋಕೆ ಸಿಗುತ್ತೆ. ಒಂದು ಸ್ಮಾರ್ಟ್ ಫೋನ್ ಅಷ್ಟೊಂದು ವೆಯ್ಟ್ ಇಲ್ಲ ಆಯಿತಾ. ಸುಮಾರು 196 ಗ್ರಾಮ್ ವೆಯ್ಟ್ ಇರುವಂಥದ್ದು ಮತ್ತು ಒಂದು ಲೆವೆಲಿಗೆ ತಿನ್ನಾಗಿ ಕೂಡ ಇದೆ. ಕೇವಲ 8.4mm ಥಿಕ್ನೆಸ್ ಅನ್ನೋದು ಹೊಂದಿರುವಂಥದ್ದು. ಈ ಒಂದು ಫೋನ್ನ ಫ್ರಂಟು ಮತ್ತು ಬ್ಯಾಕ್ ಎರಡು ಕೂಡ ಗ್ಲಾಸ್ ಆಗಿರುವಂಥದ್ದು ಮತ್ತು ಫ್ರೇಮ್ ಏನಿದೆ ಇದು ಪ್ಲಾಸ್ಟಿಕ್ ಫ್ರೇಮ್ ಆಗಿದೆ. ಸೊ ಬೆಲೆ ಕಡಿಮೆ ಮಾಡೋದಕ್ಕೆ ಇದರಲ್ಲಿ ಪ್ಲಾಸ್ಟಿಕ್ ಫ್ರೇಮ್ ಹಾಕಿದ್ದಾರೆ. ಫ್ರಂಟಲ್ಲಿ ಆಲ್ರೆಡಿ ಅವರೇ ಸ್ಕ್ರೀನ್ ಗಾರ್ಡ್ ಹಾಕಿರುವಂಥದ್ದು ಒಂದು ಒಳ್ಳೆಯ ವಿಷಯ. ಮತ್ತು ಫ್ರಂಟಲ್ಲಿರುವಂಥ ಪಂಚೋಲ್ ಒಂದು ಲೆವೆಲಿಗೆ ಸಣ್ಣದಾಗಿದೆ ಮತ್ತು ಬೆಜಲ್ ಕೂಡ ಅಷ್ಟೇ ಎಲ್ಲ ಕಡೆ ಆಲ್ಮೋಸ್ಟ್ ಕಡಿಮೆನೇ ಇರುವಂಥದ್ದು. ಫ್ರಂಟಿನ ಒಂದು ನಾರ್ಮಲ್ ಲುಕಿಂಗ್ ಫೋನು. ಹಿಂದ್ಗಡೆಗೆ ಬಂತು ಅಂತ ಅಂದರೆ ಗ್ಲಾಸ್ ಬ್ಯಾಕು ಒಂದು ರೀತಿ ಡಿಫ್ರೆಂಟ್ ಗ್ರೇಡಿಯಂಟ್ ಲುಕ್ ಕಾಣುತ್ತೆ. ನಿಮಗೆ ಒಂದೊಂದು ಆ್ಯಂಗಲಲ್ಲಿ ಒಂದೊಂದು ರೀತಿ ಕಾಣುತ್ತೆ. ತುಂಬ ಪ್ರೀಮಿಯಮ್ ಆಗಿ ಕಾಣುತ್ತೆ ಮಾತ್ರ ಹಿಂದ್ಗಡೆಯಿಂದ ಆಯಿತಾ. ಸಖತ್ ಇಂಪ್ರೆಸ್ ಮಾಡ್ತೀವಿ ಒಂದು ಕಲರ್ ಮಾತ್ರ. ಹಿಂದ್ಗಡೆ ನಿಮಗೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಇರುವಂಥದ್ದು ಮತ್ತು ಡ್ಯೂಯಲ್ LED ಫ್ಲ್ಯಾಶ್ ಇದೆ. ಹಿಂದ್ಗಡೆ ಯಾವುದೇ ಫಿಂಗರ್ ಪ್ರಿಂಟ್ ಸೆನ್ಸರ್ ಇಲ್ಲ. ಸೊ ನಮಗೆ ಗೊತ್ತಾಗ್ತಿರುವಂಥದ್ದು ಈ ಒಂದು ಫೋನಲ್ಲಿ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಸೆನ್ಸರ್ ಇದೆ ಅಂತ. ಮತ್ತು ಈ ಒಂದು ಫೋನಲ್ಲಿ ನಿಮಗೆ USB Type-C ಪೋರ್ಟ್ ಸಿಗ್ತಾ ಇರುವಂಥದ್ದು ಮತ್ತು ಯಾವುದೇ 3.5mm ಹೆಡ್ಫೋನ್ ಜಾಕ್ ಇಲ್ಲ ಮತ್ತು ಡೆಡಿಕೇಟೆಡ್ SD ಕಾರ್ಡ್ ಸ್ಲಾಟ್ ಕೂಡ ಇಲ್ಲ. 2 ಸಿಮ್ ಬೇಕಾದ್ರೆ ನೀವು ಹಾಕೊಬೋದು. ಓವರಾಲ್ ಈ ಒಂದು ಫೋನ ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಈ ಒಂದು ಬೆಲೆ ನೋಡಿಕೊಂಡ್ರೆ ತುಂಬ ಚೆನ್ನಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂತ. ಹೌದು, ಮೆಟಾಲಿಕ್ ಫ್ರೇಮ್ ಕೊಟ್ಟಿದ್ದು ಇನ್ನೂ ತುಂಬ ಸಕ್ಕತ್ತಾಗಿರ್ತಿದ್ದಾರೆ. ಬೆಲೆಯನ್ನು ಸ್ಪೆಕ್ನೆಲ್ಲ ನೋಡಿಕೊಂಡು ನನಗನ್ನಿಸ್ದಂಗೆ ಬಿಲ್ಡ್ ಕ್ವಾಲಿಟಿ ಓಕೆ ಅನ್ನಿಸ್ತು. ಇನ್ನು ಈ ಒಂದು ಫೋನ ಡಿಸ್ಪ್ಲೇ ಬಗ್ಗೆ ಮಾತನಾಡಬೇಕಂತ ಅಂದರೆ ಒಂದು ಫೋನಲ್ಲಿ 6.62 ಇಂಚಿನ ಫುಲ್ HD+ ರೆಸಲ್ಯೂಷನ್ ಹೊಂದಿರುವಂಥ ಅಮೋಲೆಡ್ ಡಿಸ್ಪ್ಲೇ ಇದೆ. ಮತ್ತು ಈ ಒಂದು ಡಿಸ್ಪ್ಲೇ 120 ಹರ್ಟ್ಸ್ನ ರಿಫ್ರೆಶ್ ರೇಟನ್ನು ಸಪೋರ್ಟ್ ಮಾಡುತ್ತೆ ಮತ್ತು 300 ಹರ್ಟ್ಸ್ನ ಟಚ್ ಸ್ಯಾಂಪಲಿಂಗ್ ರೇಟನ್ನು ಇದು ಸಪೋರ್ಟ್ ಮಾಡುತ್ತೆ. ಜೊತೆಗೆ 1300 ನಿಟ್ಸ್ನ ಪೀಕ್ ಬ್ರೈಟ್ನೆಸ್ಸನ್ನು ಹೊಂದಿರುವಂಥದ್ದು. ಜೊತೆಗೆ HDR10+ ಕೂಡ ಸಪೋರ್ಟ್ ಮಾಡುತ್ತೆ. ಡಿಸ್ಪ್ಲೇ ಈ ಒಂದು ಪ್ರೈಸ್ ರೇಂಜಿಗೆ ಸೂಪರ್ ಆಗಿದೆ. ಬ್ರೈಟಾಗಿ ಕೂಡ ಇರುವಂಥದ್ದು. ಬಿಸಿಲಿಗೋದು ಕೂಡ ತುಂಬ ಬ್ರೈಟಾಗಿ ಕಾಣುತ್ತೆ. ವ್ಯೂಯಿಂಗ್ ಆ್ಯಂಗಲ್ಸ್ ಚೆನ್ನಾಗಿದೆ. ಡಿಸ್ಪ್ಲೇ ಒಟ್ಟಿಗೆ ಈ ಒಂದು ಬೆಲೆಗೆ ಸೂಪರ್ ಅಂತೀನಿ. ಇನ್ನು ವೇರಿಯಂಟ್ಗಳ ಬಗ್ಗೆ ಮಾತನಾಡಬೇಕಂತ ಅಂದರೆ ಸದ್ಯಕ್ಕೆ ಒಂದು ಫೋನ್ 2 ವೇರಿಯಂಟಲ್ಲಿ ಲಾಂಚ್ ಆಗ್ತದೆ. 8GB ರ್ಯಾಮು, 128GB ಸ್ಟೋರೇಜ್ ಮತ್ತು ಇನ್ನೊಂದು 12GB ರ್ಯಾಮ್ ಮತ್ತು 256GB ಸ್ಟೋರೇಜ್. ಇದರಲ್ಲಿರುವಂಥ ರ್ಯಾಮ್ LPDDR5X ರ್ಯಾಮ್ ಸೂಪರ್ ಮತ್ತು ಸ್ಟೋರೇಜ್ ಏನಿದೆ ಸೊ ಅದು UFS 3.1 ಸ್ಟೋರೇಜು. ಸೊ ಎರಡೂ ಕೂಡ ಟಾಪ್ ನಾಚ್ ಅಂತೀನಿ ಆಯಿತಾ. ಎರಡೂ ಕೂಡ ತುಂಬ ಫಾಸ್ಟ್ ಆಗಿರುವಂಥ ತಲೆಗೆಡ್ಸ್ಕೊಂಬಿಡಿ. ಸೊ ಇದಕ್ಕಿಂತ ಒಳ್ಳೆ ಸ್ಪೆಕ್ ಸ್ಟೋರೇಜ್ ಮತ್ತು ರ್ಯಾಮಲ್ಲಿ ನಿಮಗೆ ಸಿಗೋದಿಲ್ಲ. ಇನ್ನು ಡೈರೆಕ್ಟಾಗಿ ಪ್ರೋಸರಿಗೆ ಬಂತು ಅಂತ ಅಂದರೆ ಹೆವಿ ಇಂಪ್ರೆಸ್ ಮಾಡ್ತೀವಿ ಒಂದು ಬೆಲೆಗೆ ನನಗೆ. ಸ್ನ್ಯಾಪ್ಡ್ರ್ಯಾಗನ್ 888 ಪ್ರೋಸರ್ ಇರುವಂಥದ್ದು. ಹೌದು, ಒನ್ ಆಫ್ ದ ಮೋಸ್ಟ್ ಪವರ್ಫುಲ್ ಪ್ರೋಸರ್ ಈ ಒಂದು ಪ್ರೈಸ್. ಇದಕ್ಕಿಂತ ಸದ್ಯಕ್ಕಂತೂ ಇದಕ್ಕಿಂತ ಪವರ್ಫುಲ್ ಆಗಿರುವಂಥ ಪ್ರೋಸರ್ ಈ ಒಂದು ಬೆಲೆಗೆ ಸಿಗಲ್ಲ. ಫ್ಯೂಚರಲ್ಲಿ ಬೇರೆಯವರು ಕೂಡ ಲಾಂಚ್ ಮಾಡ್ಬೋದೇನೋ. ಸದ್ಯಕ್ಕೆ ಇದೇ ಒಂದು ಪವರ್ಫುಲ್ ಆಗಿರುವಂಥ ಫೋನ್ ಅಂತ ನನಗೆ ಅನ್ನಿಸ್ತಾ ಇರುವಂಥದ್ದು. ನಾನು AnTuTu Benchmark ಚೆಕ್ ಮಾಡಿದಂಗೆ ಸುಮಾರು 8,30,000 ರೇಟಿಂಗನ್ನು ಕೊಡ್ತಾ ಇರುವಂಥದ್ದು. ಸೊ ಬೆಂಕಿ ವಿಷಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಒಳ್ಳೆ ರೇಟಿಂಗು ಮತ್ತು ಆಲ್ಮೋಸ್ಟ್ ಯಾವ ಗೇಮ್ ಬೇಕಾದರೂ ನೀವು ಆಲ್ಮೋಸ್ಟ್ ಐ ಸೆಟ್ಟಿಂಗಲ್ಲಿ ಆಡ್ಕೊಬೋದು. BGMI ನಾನು ಆಡ್ದಂಗೆ ಎಕ್ಸ್ಟ್ರೀಮಲ್ಲಿ ನೀವು ಆಡ್ಕೊಬೋದು. ಸೊ 90 FPS ಸಪೋರ್ಟ್ ಇಲ್ಲ, ಬಟ್ ಫ್ಯೂಚರ್ನಲ್ಲಿ ಅದು ಅಪ್ಡೇಟ್ ಮುಖಾಂತರ ಬಂದರೂ ಬರ್ಬೋದು. ಒಟ್ಟಿಗೆ ಎಕ್ಸ್ಟ್ರೀಮಲ್ಲಿ ನೀವು ಆಡ್ಕೊಬೋದು. ಸ್ಮೂತಾಗಿ ಪ್ಲೇ ಆಗುತ್ತೆ. ಎಲ್ಲೂ ಕೂಡ ಲ್ಯಾಗಿ ಅಂತ ಅನಿಸಲ್ಲ ನಿಮಗೆ. ಮತ್ತು ಡೇಟ್ ಕೂಡ ಆಸ್ಕ್ ಮಾಡೋದು ಒಂದು ತೊಂದರೆನೇ ಆಗಲ್ಲ ಆಯಿತಾ. ಆರಾಮಾಗಿ ಯಾವ ಅಪ್ಲಿಕೇಶನ್ ಹೆಂಗೆ ಬೇಕಾದ್ರೂ ರನ್ ಮಾಡ್ಕೊಳ್ಳಿ. ಸೊ ಪ್ರೋಸರ್ ಸಖತ್ತಾಗಿ ತುಂಬ ಪವರ್ಫುಲ್ ಆಗಿರುವಂಥ ಪ್ರೋಸರ್. ಇನ್ನೂ ಡೈರೆಕ್ಟಾಗಿ ಕ್ಯಾಮ್ರಾ ಬಗ್ಗೆ ಮಾತನಾಡಬೇಕಂತ ಅಂದರೆ ಒಂದು ಫೋನಲ್ಲಿ ರಿಯರಲ್ಲಿ ಟ್ರಿಪಲ್ ಕ್ಯಾಮ್ರಾ ಇರುವಂಥದ್ದು. ಇದರಲ್ಲಿ ಮೇನ್ ಸೆನ್ಸರ್ 48 ಮೆಗಾಪಿಕ್ಸೆಲ್ನ 1.8 ಅಪರ್ಚರ್ನ ಹೊಂದಿರುವಂಥ ಸೆನ್ಸರ್. ಇದು ತೆಗೆಯುವಂಥ ಫೋಟೋ ತುಂಬ ಚೆನ್ನಾಗಿದೆ. ಸೇಮ್ iQOO 9 ಫೋನಲ್ಲಿ ಇತ್ತು ಅದೇ ಸೆನ್ಸರ್ನ ಇದರಲ್ಲೂ ಕೂಡ ಹಾಕಿರುವಂಥದ್ದು ಆಯಿತಾ. ಇದು ತೆಗೆಯುವಂಥ ಫೋಟೋ ತುಂಬ ಚೆನ್ನಾಗಿದೆ. ಈ ಒಂದು ಬೆಲೆಗೆ
ಒನ್ ಆಫ್ ದ ಬೆಸ್ಟ್ ಕ್ಯಾಮ್ರಾ ಹೊಂದಿರುವಂಥ ಫೋನ್ ಅಂತ ಬೇಕಾದರೂ ನೀವು ಅನ್ಬೋದು. ಒಂದು ಒಳ್ಳೆ ಕ್ವಾಲಿಟಿಯ ಫೋಟೋನ ಪ್ರೊಡ್ಯೂಸ್ ಮಾಡುತ್ತೆ. ಡೇ ಲೈಟ್ ಆಗಿರ್ಬೋದು, ಲೋ ಲೈಟ್ ಆಗಿರ್ಬೋದು, ಎರಡೂ ಕೂಡ ಒಂದು ಒಳ್ಳೆಯ ಫೋಟೋ ಅನ್ನಿಸ್ತು ನನಗೆ. ಡೇ ಲೈಟಲ್ಲಂತೂ ಸಖತ್ ಇಂಪ್ರೆಸ್ ಮಾಡ್ತು. ಲೋ ಲೈಟ್ಗೆ ಅಂತ ಸ್ಯಾಂಪಲ್ಸ್ ತೋರಿಸ್ತಾ ಇದ್ದೀನಿ. ಕ್ಲಾರಿಟಿ ತುಂಬ ಚೆನ್ನಾಗಿದೆ, ಡೀಟೇಲ್ಸ್ ತುಂಬ ಚೆನ್ನಾಗಿರುವಂಥದ್ದು. ಸೊ ಝೂಮ್ ಮಾಡಿದ್ರು ಕೂಡ ಡೀಟೇಲ್ಸ್ ಇರುತ್ತೆ ನನಗೆ. ಕಲರ್ಸ್ ಕೂಡ ಅಷ್ಟೇ ತುಂಬ ಆ್ಯಕ್ಯುರೇಟ್ ಅನ್ನಿಸ್ತು ನನಗೆ. ಸೊ ಸೂಪರ್ ಆಗಿದೆ. ಮೇನ್ ಸೆನ್ಸರ್ ನನಗೆ ಸಖತ್ ಇಂಪ್ರೆಸ್ ಮಾಡ್ತು. ಅದನ್ನು ಬಿಟ್ಟರೆ ಇನ್ನೊಂದು 13 ಮೆಗಾಪಿಕ್ಸೆಲಿಂದು ಅಲ್ಟ್ರಾ ವೈಡ್ ಆ್ಯಂಗಲ್ ಲೆನ್ಸ್ ಇರುವಂಥದ್ದು. ಇದು ತುಂಬ ವೈಡ್ ಆಗಿದೆ. ಕ್ಲಾರಿಟಿ ಕೂಡ ಒಂದು ಲೆವೆಲಿಗೆ ಪರವಾಗಿಲ್ಲ, ಅಂದರೆ ಕ್ರೇಜಿ ಇಂಪ್ರೆಸಿವ್ ಅಲ್ಲ, ಪರವಾಗಿಲ್ಲ. ಮತ್ತು ಇನ್ನೊಂದು 2 ಮೆಗಾಪಿಕ್ಸೆಲ್ ಒಂದು ಡೆಪ್ ಸೆನ್ಸಾರು ಮಾಡೋಕ್ಕೆ ಕೆಲಸಿಲ್ಲ ಕೊಟ್ಟಿದ್ದಾರೆ. ಸೊ ರಿಯರ್ ಕ್ಯಾಮ್ರಾ ಕ್ಲಾರಿಟಿ ನನಗೆ ಒಂದು ಬೆಲೆಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇನ್ನು ಫ್ರಂಟ್ ಕ್ಯಾಮ್ರಾಗೆ ಬಂತು ಅಂತ ಅಂದರೆ ಒಂದು ಫೋನಲ್ಲಿ 16 ಮೆಗಾಪಿಕ್ಸೆಲ್ನ ಫ್ರಂಟ್ ಕ್ಯಾಮ್ರಾ ಇರುವಂಥದ್ದು. ಸೊ ಈ ಒಂದು ಫ್ರಂಟ್ ಕ್ಯಾಮ್ರಾ ನನಗೆ ಒಂದು ಲೆವೆಲಿಗೆ ಇಷ್ಟ ಆಯಿತು. ಡೇ ಲೈಟಲ್ಲೂ ಕೂಡ ಅಷ್ಟೇ, ಲೋ ಲೈಟಲ್ಲೂ ಕೂಡ ಅಷ್ಟೇ ನಿಮ್ಗೊಂದು ಒಳ್ಳೆ ಎಕ್ಸ್ಪೋಜರ್ ಶಾಟ್ನ ಕೊಡುತ್ತೆ ಆಯಿತಾ. ಕಡಿಮೆ ಲೈಟ್ ಇದ್ದಾಗ ಫ್ರಂಟಲ್ಲಿ ಡಿಸ್ಪ್ಲೇ ಆನ್ ಆಗಿ ಒಳ್ಳೆ ಫೋಟೋ ಒಂಥರ ಡೇ ಲೈಟಲ್ಲಿ ತೆಗೆದಂಗೆ ಕೊಡುತ್ತೆ. ಸೊ ಇದು ಕೂಡ ಒಂದು ಲೆವೆಲಿಗೆ ಚೆನ್ನಾಗಿ, ಒಂದು ಬೆಲೆ ನೋಡ್ಕೊಂಡು ನನಗೆ ಓಕೆ ಅನ್ನಿಸ್ತು. ಮತ್ತು ಇದರಲ್ಲಿ ನಿಮಗೆ ಲಾಂಗ್ ಎಕ್ಸ್ಪೋಜರ್ ಶಾರ್ಟ್ಸ್ಗಳು ಕೂಡ ಒಂದು ಲೆವೆಲಿಗೆ ಚೆನ್ನಾಗಿ ಬರುತ್ತೆ ಅನ್ನಿಸ್ತು. ಮತ್ತು ಡಬಲ್ ಎಕ್ಸ್ಪೋಜರ್ ಶಾರ್ಟ್ ಇದೆ. ಒಂದು ಫೋಟೋ ಮೇಲೆ ಇನ್ನೊಂದು ಫೋಟೋ ತೆಗೆಯೋ ರೀತಿ ಎಲ್ಲ ಫೀಚರ್ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಇಷ್ಟ ಆಯ್ತು ನನಗೆ. ಇನ್ನು ವೀಡಿಯೋಗ್ರಫಿಗೆ ಬಂತು ಅಂತ ಅಂದರೆ ಈ ಒಂದು ರೇರ್ ಕ್ಯಾಮ್ರಾ ನಿಮಗೆ 4K ವಿಡಿಯೋ ರೆಕಾರ್ಡ್ ಮಾಡಿದ್ರೆ, ಫ್ರಂಟ್ ಕ್ಯಾಮ್ರಾ ಕೇವಲ ಫುಲ್ HD ವಿಡಿಯೋ ರೆಕಾರ್ಡ್ ಮಾಡುತ್ತೆ. ಸೊ ಕ್ಲಾರಿಟಿ ರೇರ್ ಕ್ಯಾಮ್ರಾ ನಂಗೆ ತುಂಬ ಇಂಪ್ರೆಸ್ ಮಾಡ್ತು. ಫ್ರಂಟ್ ಕ್ಯಾಮ್ರಾದು ಓಕೆ ಇಷ್ಟದನ್ನು ನೀವು ನೋಡೇ ಜಡ್ಜ್ ಮಾಡ್ಬೋದು ಆಯಿತಾ. ಸೊ ರೇರ್ ಕ್ಯಾಮ್ರಾದು ಸೂಪರ್ ಅನ್ನಿಸ್ತು. ಸೊ ಕ್ಯಾಮ್ರಾ ವೈಸ್ ನನಗೆ ಈ ಒಂದು ಬೆಲೆಗೆ ಇಷ್ಟ ಆಯಿತು. ನಾನು ಹೇಳಿದ್ನಲ್ಲ, ಈ ಮೇನ್ ಸೆನ್ಸರ್ ಸೇಮ್ iQOO 9ನಲ್ಲಿ ಏನಿತ್ತು ಹತ್ರ 45,000 ರೇಂಜಲ್ಲಿ ಲಾಂಚ್ ಆಗಿರುವಂಥ ಸ್ಮಾರ್ಟ್ಫೋನ್, ಅದೇ ಸೆನ್ಸರ್ನ ಇದಕ್ಕೂ ಹಾಕಿರುವಂಥದ್ದು ಆಯಿತಾ. ಸೇಮ್ ಸೆನ್ಸರ್, ಏನೂ ಡಿಫ್ರೆನ್ಸ್ ಇಲ್ಲ. ಸೊ ಸೂಪರ್ ಅಂತೀನಿ. ಇನ್ನು ಈ ಒಂದು ಫೋನ್ನ ಸೆಕ್ಯೂರಿಟಿ ಬಗ್ಗೆ ಮಾತನಾಡಬೇಕಂತ ಅಂದರೆ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಸೆನ್ಸರ್, ಆಪ್ಟಿಕಲ್ ಇನ್ ಡಿಸ್ಪ್ಲೇ. ಸೊ ಇದು ತುಂಬ ಫಾಸ್ಟಾಗಿ ಅನ್ಲಾಕನ ಮಾಡೋದೆಲ್ಲೂ ಕೂಡ ನನಗೆ ಸ್ಲೋ ಅಂತ ಅನ್ನಿಸಿಲ್ಲ. ಮತ್ತು ಫೇಸ್ ಅನ್ಲಾಕ್ ಕೂಡ ಅಷ್ಟೇ ಹೆವಿ ಅಂದರೆ ಹೆವಿ ಫಾಸ್ಟ್ ಆಗಿದೆ, ಬೆಂಕಿ ಫಾಸ್ಟ್ ಆಗಿದೆ. ಪಾಟ್ ಅಂತ ಅನ್ಲಾಕ್ ಮಾಡಾಕತ್ತೆ, ಗೊತ್ತಾಗಲ್ಲ, ಅಷ್ಟು ಫಾಸ್ಟಾಗಿ ಅನ್ಲಾಕ್ ಮಾಡುತ್ತೆ. ಸೊ ಸೂಪರ್ ಅಂತೀನಿ. ಇನ್ನು ಡೈರೆಕ್ಟಾಗಿ ಬ್ಯಾಟ್ರಿ ಬಗ್ಗೆ ಮಾತನಾಡಬೇಕಂತ ಅಂದರೆ ಈ ಒಂದು ಫೋನಲ್ಲಿ 4500 mAh ಕೆಪಾಸಿಟಿ ಬ್ಯಾಟ್ರಿ ಬಂತು. ತುಂಬ ಕಡಿಮೆ ಇಲ್ಲ, ತುಂಬ ಜಾಸ್ತಿನೂ ಅಲ್ಲ. ನಂಗೆ ಅನ್ನಿಸ್ತಂಗೆ ಒಂದು ಮಾಡ್ರೇಟ್ ಯೂಸ್ಗೆ ಒಂದಿನ ಆರಾಮಾಗಿ ಬರುತ್ತೆ ನಂಗೆ ಅನ್ನಿಸ್ತಂಗೆ. ಮತ್ತು ಬಾಕ್ಸ್ ಒಳಗೆ 66 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಕೊಟ್ಟಿದ್ದಾರೆ. 70% ಚಾರ್ಜ್ ಆಗೋದಕ್ಕೆ ಕೇವಲ 18 ನಿಮಿಷ ತೊಗೊಳುತ್ತೆ. 18 ನಿಮಿಷದಲ್ಲಿ 70% ಅಂತಂದರೆ ಸೂಪರ್. ಮುಖ ತೊಳೆಯೋಕೆ ಹೋಗೋಕ್ಕಿಂತ ಮುಂಚೆ ನೀವು ಆರಾಮಾಗಿ ಚಾರ್ಜ್ ಹಾಕ್ಬಿಟ್ರೆ ಆಲ್ಮೋಸ್ಟ್ 100% ಆಗಿಬಿಟ್ಟಿರುತ್ತೆ. ಸೊ ಸೂಪರ್ ಅಂತೀನಿ. ಫಾಸ್ಟ್ ಚಾರ್ಜಿಂಗ್ ಕೊಟ್ಟಿದ್ದಾರೆ ಆ 2 ಫೋನ್ಗಳಲ್ಲಿ. iQOO 9 ಪ್ರೋನಲ್ಲಿ ನಿಮಗೆಲ್ಲ 120 ವ್ಯಾಟ್ನ ಚಾರ್ಜರ್ ಇತ್ತು, ಇದರಲ್ಲಿ 66 ವ್ಯಾಟ್, ಅದು ಕೂಡ ನಾಟ್ ಬ್ಯಾಡ್ ಆಯಿತು. ಅಷ್ಟು ಫಾಸ್ಟು, 18 ನಿಮಿಷದಲ್ಲಿ 70% ಅಂದರೆ ಕಡಿಮೆನಾ. ಸೊ ಬ್ಯಾಟ್ರಿ ಓಕೆ, ಚಾರ್ಜರ್ ಸೂಪರ್ ಅಂತೀನಿ. ಇನ್ನು ಸ್ಪೀಕರ್ ಬಗ್ಗೆ ಮಾತನಾಡಬೇಕಂತ ಅಂದರೆ ಇದರಲ್ಲಿ ಸ್ಟೀರಿಯೋ ಸ್ಪೀಕರ್ ಇರುವಂಥದ್ದು, ಬಾಟಮ್ ಫೈರಿಂಗ್ ಮತ್ತು ಇಯರ್ ಪೀಸ್ ಇನ್ನೊಂದು ಸ್ಪೀಕರ್ ಇದು ಕೆಲಸವನ್ನು ಮಾಡುತ್ತೆ. ಸ್ಪೀಕರ್ನ ಕ್ಲಾರಿಟಿ ಚೆನ್ನಾಗಿದೆ, ಬಟ್ ಇನ್ನೂ ಅಷ್ಟೊಂದು ಜೋರಾಗಿ ಕೇಳುತ್ತೆ ಅಂತ ಅನ್ನಿಸ್ತಿಲ್ಲ. ನಿಮಗೆ ವಾಲ್ಯೂಮ್ ಇದಕ್ಕಿಂತ ಇನ್ನೂ ಜೋರಾಗಿ ಕೇಳುವಂಥ ಫೋನ್ಗಳು ನೋಡಿದ್ದೀನಿ ಆಯಿತಾ. ಸೊ ಓಕೆ ಅಂತೀನಿ ನಾನು, ಕ್ರೇಜಿ ಇಂಪ್ರೆಸಿವ್ ಅಂತ ಅನ್ನೋದಿಲ್ಲ. ಇನ್ನು OIS ಬಗ್ಗೆ ಮಾತನಾಡಬೇಕಂತ ಅಂದರೆ ಒಂದು ಫೋನಲ್ಲಿ ಆ್ಯಂಡ್ರಾಯ್ಡ್ 12ನ ಬೇಸ್ ರನ್ ಆಗ್ತಿರುವಂಥ ಫನ್ ಟಚ್ OS ಇರುವಂಥದ್ದು. ಸೊ ಇದು ಒಂಥರ ನಿಯರ್ಲಿ ಸ್ಟಾಕ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ನಮಗೆ ನೀಡುತ್ತೆ. ಇದರಲ್ಲಿ ಕೆಲವೊಂದು ಬೇಡದಿರೋಂಥ ಅಪ್ಲಿಕೇಶನ್ಗಳಿದೆ. ಸೊ ಅದನ್ನೆಲ್ಲ ಬೇಕಾದ್ರೆ ನೀವು ಅನ್ಇನ್ಸ್ಟಾಲ್ ಮಾಡ್ಕೊಳ್ಳಿ. ಬಟ್ ಒಟ್ಟಿಗೆ ನನಗೆ ಎಲ್ಲೂ ಕೂಡ ಲ್ಯಾಗ್ ಅಂತ ಅನ್ನಿಸ್ಲ, ತುಂಬ ಸ್ಮೂತಾಗೇ ಈ ಒಂದು ಸ್ಮಾರ್ಟ್ಫೋನ್ ಕೆಲಸವನ್ನು ಮಾಡುತ್ತೆ. OS ನನಗೆ ಸ್ಟಾಕ್ ಆ್ಯಂಡ್ ಅನಿಸುತ್ತೆ. ಸೊ ಅದೇ ಒಂದು ಖುಷಿ ವಿಷಯ. ಇನ್ನು ಇದನ್ನು ಬಿಟ್ಟರೆ ಒಂದು ಸ್ಮಾರ್ಟ್ಫೋನಲ್ಲಿ ವೇಪರ್ ಚೇಂಬರ್ ಕೂಲಿಂಗ್ ಸಿಸ್ಟಮ್ ಇರುವಂಥದ್ದು. ಸೊ ಈ ಒಂದು ಫೋನ್ ಅಷ್ಟೊಂದು ಹೀಟ್ ಆಗೋದಿಲ್ಲ. ಮತ್ತು ಇದರಲ್ಲಿ 4D ಗೇಮಿಂಗ್ ವೈಬ್ರೇಷನ್ ಲೀನಿಯರ್ ಮೋಟ್ರ್ ಇದೆ ಆಯಿತಾ. ಸೊ ಒಂದು ರೀತಿ ಟ್ಯಾಕ್ಟೈಲ್ ಫೀಡ್ಬ್ಯಾಕು, ಅಂದರೆ ನೀವು ವೈಬ್ರೇಷನ್ ಆಗಬೇಕಾದ್ರೆ ಆ ಒಂದು ಫೀಲ್ ಕೊಡುತ್ತಲ್ಲ ನಿಮಗೆ ಕೈಗೆ. ಸೊ ಅದು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಮತ್ತು ಈ ಒಂದು ಫೋನಲ್ಲಿ ಎಕ್ಸ್ಟೆಂಡೆಡ್ ರ್ಯಾಮ್ ಕೂಡ ಇರುವಂಥದ್ದು. ಆಲ್ರೆಡಿ ಮಿನಿಮಮ್ 8 GB ರ್ಯಾಮ್ ಇದೆ. ಸೊ ಅವಶ್ಯಕತೆ ಇರಲಿಲ್ಲ, ಬಟ್ ಸ್ಟಿಲ್ ಕೊಟ್ಟಿದ್ದಾರೆ, ಯೂಸ್ ಆಗೋ ಟೈಮಲ್ಲಿ ಆಗುತ್ತೆ ಬಿಡಿ. ಇನ್ನು ಈ ಒಂದು ಫೋನಲ್ಲಿ Wi-Fi 6 ಸಪೋರ್ಟ್ ಕೂಡ ಇರುವಂಥದ್ದು. ಬ್ಲೂಟೂತ್ 5.2 ಸಪೋರ್ಟ್ ಆಗುತ್ತೆ. ಮತ್ತು ಆಲ್ಮೋಸ್ಟ್ ಪ್ರತಿಯೊಂದು ಸೆನ್ಸರ್ಸ್ನ ಈ ಒಂದು ಫೋನ್ಗೆ ಹಾಕಿದ್ದಾರೆ. ಸೊ ಒಂದು ಒಳ್ಳೆಯ ವಿಷಯ ಅಂತೀನಿ. ಸೊ ಇದಿಷ್ಟು ಈ ಒಂದು ಫೋನ್ನ ಮೈನ್ ಫೀಚರ್ಸ್. ನೀವು ಅದರ ಕೇಳ್ಬೋದು, ಈ ಒಂದು ಪ್ರೈಸನ್ಸಿಗೆ ಒಂದು ಫೋನ್ನ ಪರ್ಚೇಸ್ ಮಾಡ್ಬೋದಾ ಅಂತ. ಆಬ್ವಿಯಸ್ಲಿ ಸದ್ಯಕ್ಕೆ ಈ ಒಂದು ಬೆಲೆಗೆ ಇದಕ್ಕಿಂತ ಪವರ್ಫುಲ್ ಆಗಿರೋ ಒಂದು ಫೋನ್ ಸದ್ಯಕ್ಕೆ ಸಿಗಲ್ಲ. ಸ್ವಲ್ಪ ಬೆಲೆ ಜಾಸ್ತಿ ಮಾಡಿಕೊಂಡ್ರೆ 888 ಪ್ಲಸ್ ಸಿಗ್ಬೋದು ಆಯಿತಾ. ನಿಮಗೆ 888 ಪ್ಲಸ್ ಸಿಗ್ಬೋದು, ಒಂದು 2-3 ಸಾವಿರ ಡಿಫ್ರೆನ್ಸಲ್ಲಿ. ಬಟ್ ಸದ್ಯಕ್ಕಂತೂ ಈ ಒಂದು ಬೆಲೆಗೆ 34,000 ರೂಪಾಯಿಗೆ ಸೂಪರ್ ಆಗಿದೆ ಫೋನ್ ಅನಿಸುತ್ತೆ. ನೋಡೋಣ ಫ್ಯೂಚರ್ನಲ್ಲಿ ಇದು ಕಾಂಪಿಟೇಷನ್ ಕೊಡೋದಕ್ಕೆ ಬೇರೆ ಯಾವುದಾದ್ರೂ ಫೋನ್ಗಳು ಬರ್ತಾವ ಅಂತ. ಸದ್ಯಕ್ಕಂತೂ ಬೆಂಕಿ ಆಗಿದೆ ಓವರ್ ಆಲ್ ಈ ಒಂದು ಫೋನ್ ನೀಡ್ತಾ ಇರುವಂಥ ಸ್ಪೆಸಿಫಿಕೇಷನ್ ಮತ್ತು ಫೀಚರ್.
ಇದಿಷ್ಟು ಈ ಒಂದು ಫೋನ್ನ ಬಗ್ಗೆ ನನ್ನ ಹಾನೆಸ್ಟ್ ಒಪಿನಿಯನ್. ನಿಮಗೆ ಇದ್ರ ಬಗ್ಗೆ ಅನಿಸುತ್ತೆ ದಯವಿಟ್ಟು ಕೆಳಗಡೆ ಕಾಮೆಂಟ್ ತಿಳಿಸ್ಬೋದು. ಇಷ್ಟ ಆಗಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋ ನಮ್ಮ ಟೆಕ್ನಿಕ್ ಕನ್ನಡ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡೋದು, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.